ಹಾಯ್ ಹೆಲೋ ವೆಲ್ಕಮ್ ಬ್ಯಾಕ್ ಟು ಮೈ ಮಿನಿ ಲಾಗ್ ಫ್ರೆಂಡ್ಸ್. ಇದು ಬಂದು ಥರ್ಸ್ಡೇ ಲಾಗ್. ನಾವು ಮೈಸೂರು ರೋಡಲ್ಲಿರೋಂಥ ನೆಕ್ಸಾ ಶೋರೂಮಲ್ಲಿ ಒಂದು ಕಾರ್ ಬುಕ್ ಮಾಡಿದ್ವಿ. ಸ್ವಲ್ಪ ಸಿಗ್ನೇಚರ್ ಎಲ್ಲ ಪೆಂಡಿಂಗ್ ಇತ್ತು. ನೆಕ್ಸ್ಟು ಫ್ರೈಡೇನೇ ಕಾರ್ ಡೆಲಿವರಿ ತೊಗೊಳೋದ್ರಿಂದ ಬಂದು ಸಿಗ್ನೇಚರ್ ಎಲ್ಲ ಕಂಪ್ಲೀಟ್ ಮಾಡಿ ಅಂತ ಕಾಲ್ ಮಾಡಿದರು. ಹಾಗಾಗಿ ಶೋರೂಮ್ಗೆ ಅಂತ ಬಂದ್ವಿ. ಫ್ರೆಂಡ್ಸ್, ಎಲ್ರಿಗೂ ಮನೆ ತೊಗೊಳ್ಳೋದಾಗ್ಬೋದು, ಕಾರ್ ತೊಗೊಳ್ಳೋದಾಗ್ಬೋದು, ಒಂದಲ್ಲ ಒಂದು ಕನಸಿದ್ದೇ ಇರುತ್ತೆ. ನಮ್ಮದು ಕೂಡ ಇದು 2-3 ವರ್ಷದ ಕನಸು, ಕಾರ್ ತೊಗೋಬೇಕು ಅಂತ. ಯಾವುದೇ ವಸ್ತು ಆಗಲಿ ನಮಗೇನೇ ಒಂದು ಸಿಗಬೇಕು ಅಂದರೆ ಅದರದ್ದೇ ಆದ ಟೈಮ್ ಬರಬೇಕು. ದೇವ್ರ ದಯೆಯಿಂದ ನಮಗೆ ಆ ಟೈಮ್ ಇವಾಗ ಬಂದಿದೆ. ನಿಮ್ಮ ಆಶೀರ್ವಾದ, ಪ್ರೀತಿ ಹೀಗೆ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ, ನಾವು ಯಾವ ಕಾರ್ ತೊಗೊಂಡ್ವಿ, ಎಷ್ಟು ಪ್ರೈಸ್ ಆಯಿತು ಅಂತ ನೆಕ್ಸ್ಟು ಲಾಂಗ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನನಗೂ ಕೂಡ ತುಂಬ ಖುಷಿಯಾಗಿದೆ. ಈ ವಿಡಿಯೋ ನೋಡಿ ನಿಮಗೂ ಖುಷಿಯಾಗಿದೆ ಅಂದ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ.